इत्तेहाद न्यूज़ को देखने से पहले सब्सक्राइब कीजिए हमारे चैनल को, लाइक कीजिए और बेल आइकॉन पर क्लिक कीजिएगा। अस्सलाम वालेकुम रहमतुल्लाहि बरकातुहू। इत्तेहाद न्यूज़ में आप सभी का खैर मकदम है। वीरभद्र नगर में जो असमत रेजी का मामला पेश आया, उसके खिलाफ आवाम के अंदर काफ़ी हद तक गम गुस्सा देखा जा रहा है। लिहाजा आज उन्होंने, बहरहाल उसकी गिरफ्तारी भी हुई है, वो जेल के जिंदान के अंदर भी बंद है, लिहाजा पूरी जमात वालों की जानिब से ये मुतालबा पेश किया गया है कि कमिश्नर को कि उसे सख्त सज़ा दी जाए, लिहाजा किसी तरह का समझौता ना हो। एक ख़ास बात इस मौके पर यह कहना चाहूँगा कि खासकर मुस्लिम समाज में जब कोई बुराई होती है, कोई गुनाह होता है, जुर्म होता है, तो ये हमारे माशरे का है कहकर इस मामले को छिपाने की कोशिश की जाती है। लिहाजा आज इसी छिपते छिपाते ये मामला इस हद तक आया हुआ है कि लोग 4 साल की तक बच्ची को देखने के लिए तैयार नहीं। इस इंतहा तक जो है ये बुराई माशरे के अंदर असर कर रही है। इन सभी का मुतालबा है कि उसे सख्त से सख्त सज़ा दी जाए ताकि दूसरे इससे इबरत हासिल करें। अब देखना यह है कि पुलिस महकमा इस पर किस हद तक कार्रवाई करती है और कानूनी कार्रवाई किस हद तक होती है। इत्तेहाद न्यूज़ देखने के लिए शुक्रिया। अल्लाह हाफिज़। मैं वीरभद्र नगर फोर्थ क्रॉस से रेशमा भैरकदार, एक सोशल वर्कर बात कर रही हूँ। वीरभद्र नगर में एक कांड हुआ, मुबारक मुल्ला बोल को जो 6वें क्रॉस में रहता था, एक बच्ची को है नहीं, उसने रेप करने की कोशिश नहीं कर चुका। बच्चा जो है 4 साल 10 महीने का बच्चा जो है मौत के मुंह में झूल रहा है, मौत के झूले में झूल रहा है। 10 दिन तक केले में बच्चा है ना रेप के जो वायरस से लड़ रहा है। जब वो बच्चे को कोर्ट लेकर गए तो जब उधर है ना कोरोना वायरस का टेस्ट कराए तो उसमें भी पॉजिटिव पाया गया। अब वो बच्चा कोरोना वायरस के झूले में झूल रहा है। बच्चा बहुत ही, उसकी तबीयत बहुत ख़राब है। बाप को जो है ने घट पकड़ी है और कौन भी गए तो बात नहीं करती। तो जो कल्पित है, जो मुबारक मुल्ला जो कांड करे, उसे सख्त से सख्त सज़ा होना, मेरे हिसाब से, मेरे वीरभद्र नगर बिलाल मस्जिद के सदर के हिसाब से, मोमिन यूनुस मोमिन के जमात वीरभद्र नगर 7th क्रॉस से हम सब जने ने मेमोरेंडम दी। इसके ऊपर DCP साहब को बोलें कि इसके ऊपर फेयर इन्वेस्टिगेशन होना और इसके अंदर रहने मांडोली नहीं होना। पैसों की जो मांडोली होती है, 10 लाख दिए, 20 लाख दिए, चार्जशीट को चेंज करो, यो सब नहीं होने के वजह नहीं होना बोल को हमें है नहीं मेमोरेंडम दी। ನಾನು ವೀರಭದ್ರ ನಗರದ ಪ್ರವಾಸಿ ಇದ್ದು ನನ್ನ ಹೆಸರು FM ನಬಿಕಾನ್ ಅವರು ಅಂತೇಳಿದ್ದು ವಕೀಲರು ಮಾತಾಡ್ತಾ ಇರೋದು. ಈಗ ಸ್ವಲ್ಪ ದಿವಸದ ಹಿಂದೆ ಮುಬಾರಕ್ ಮುಲ್ಲಾ ಅಂತ ಹೇಳಿಬಿಟ್ಟು ಘೋರವಾದ ಅಪರಾಧ ಅಂತಂದರೆ 4 ವರ್ಷದ ಒಂದು ಹೆಣ್ಣು ಮಗುವನ್ನು ತನ್ನ ಮನೆಯಲ್ಲಿ ತೆಗೆದುಕೊಂಡು ಹೋಗಿ ಬಲಾತ್ಕಾರದಿಂದ ಅವಳನ್ನು ಸಂಭೋಗ ಮಾಡಿ, ಅಂದರೆ ರೇಪ್ ಮಾಡಿ, ಅಲ್ಲದೆ ಅವಳಿಗೆ ವೈಟಲ್ ಪಾರ್ಟ್ಸಿಗದೆಲ್ಲ ಇನ್ಫೆಕ್ಷನ್ ಆಗುವ ರೀತಿಯಲ್ಲಿ ಆ ಥರ ರೇಪ್ ಮಾಡಿದ್ದಕ್ಕಾಗಿ ಆ ಮಗುವಿನ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದಿದೆ. ಈಗಾದರೂ ಸೀಸ್ ಅಂಡರ್ ಟ್ರೀಟ್ಮೆಂಟ್. ಇದರಲ್ಲಿ ಏನಿದೆ ಅಂತಂದರೆ, ಇವನು ಮಾಡಿದ್ದು ಇದು 2ನೇ ಅಪರಾಧ. ಇದಕ್ಕೆ ಮುಂಚೆ ಒಂದು ಸಲ ಕಸೈಗಲ್ಲಿ ಒಳಗಿದ್ದಾಗ ಇದೇ ಥರ ಸೇಮ್ ಅಪರಾಧ ಮಾಡಿದ್ದ, ಇದು 2ನೇ ಅಪರಾಧ ಮಾಡಿದ್ದಾನೆ. ಸೊ ಇಂಥ ವ್ಯಕ್ತಿಗಳಿಗೆ ಇವನು ಮಾಡಿದ್ದು ಘೋರ ಅಪರಾಧ ಇದೆ. ಘೋರ ಅಪರಾಧ ಅಂತಂದಮೇಲೆ ಘೋರವಾದ ಶಿಕ್ಷೆ ಇವನಿಗೆ ವಿಧಿಸಬೇಕು. ಒಂದೇಳೆ ವಿಧಿಸದೇ ಇದ್ದರೆ, ಸೊ ಸಮಾಜದಲ್ಲಿರುವಂಥ ಜನ ಈಗಾಗಲೇ ನೋಡಪ್ಪ, ಮುಬಾರಕ್ 2 ಸಲ ಮಾಡಿ ಬಂದ್ರೂ ಕೂಡ ಜೈಲಿಂದ ವಾಪಸ್ ಬಂದ, ಈ ಥರ ನಾವು ಯಾಕೆ ಮಾಡಬಾರ್ದು ಅಂತೇಳಿದು ಜನ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಈ ರೀತಿಯ ಅಪರಾಧಗಳು ನಮ್ಮ ಹತೋಟಿಯಲ್ಲಿ ಇರಬೇಕಾದರೆ ಇಂಥ ವ್ಯಕ್ತಿಗಳಿಗೆ ಘೋರವಾದ ಶಿಕ್ಷೆ ಆಗಬೇಕು. ಘೋರವಾದ ಶಿಕ್ಷೆ ಆದರೆ ಅದನ್ನು ನೋಡಿಬಿಟ್ಟು ಸಮಾಜದಲ್ಲಿರುವಂಥ ಜನ ಏನೈತಪ್ಪ ಇದು ದೊಡ್ಡ ಅಪರಾಧ ಮತ್ತು ಇದರಿಂದ ಭಾಳ ತೊಂದರೆ ಆಗ್ತದೆ ಅಂತ ಹೇಳಿಬಿಟ್ಟು ಯಾರೂ ಈ ಥರ ಅಪರಾಧ ಎಸಗಲು ಇಚ್ಛೆ ಪಡುವುದಿಲ್ಲ. ಸೊ ಅದಕ್ಕೋಸ್ಕರ ಇದರಲ್ಲಿ ಏನಿದೆ ಅಂತಂದರೆ, ನಮ್ಮದು ಎಲ್ಲರದ್ದು ಬೇಡಿಕೆ ಏನಿದೆ ಅಂತಂದರೆ, ವೀರಭದ್ರ ನಗರದ ನಿವಾಸಿಗಳ ಬೇಡಿಕೆ ಏನಿದೆ ಅಂದರೆ, ಈ ಕೇಸದಲ್ಲಿ ನಿಚ್ಚಳವಾದ ತನಿಖೆ ಆಗಬೇಕು, ಅಂದರೆ ಫೇರ್ ಇನ್ವೆಸ್ಟಿಗೇಷನ್ ಅಂತೇಳಿ ಹೇಳ್ತಾರೆ. ಸೊ ಪೊಲೀಸರು ತಮ್ಮ ದಾಖಲಾತಿಗಳಲ್ಲಿ ಯಾವುದೇ ಹೆಚ್ಚು ಕಡಿಮೆ ಮಾಡುವಂಥ ಸಾಧ್ಯತೆ ಅವರಿಗೆ ಅಧಿಕಾರ ಇದೆ ಅಂತೇಳಿ ಮಾಡಬಾರ್ದು. ಬೇರೆ ಯಾವುದೇ ಅಪರಾಧದಲ್ಲಿ ಮಾಡಿದ್ದಕ್ಕಾಗಿ ಅದರಲ್ಲಿ ಏನೋ ಹೆಚ್ಚು ಕಡಿಮೆ ಮಾಡಬಹುದು ದಯಾಮಯ ತೋರಿಸೋದಕ್ಕಾಗಿ, ಬಟ್ ಇಂಥ ಪ್ರಕರಣದಲ್ಲಿ ಯಾವುದೇ ರೀತಿಯ ಸ್ವಲ್ಪ ಕೂಡ ದಯಾಮಯ ಅಂದರೆ ಮರೆಸಿ ತೋರಿಸಬಾರ್ದು. ಇಂಥ ವ್ಯಕ್ತಿಗಳಿಗೆ ಗೌರವದ ಅಪರಾಧ ಆಗಬೇಕು, ಒಳಗಡೆ ಇರಬೇಕು. ಸೊ ಆ ಥರ ಆಗಿದ್ದನ್ನು ಸಮಾಜದಲ್ಲಿರತಕ್ಕಂಥ ಜನ ನೋಡಿದರೆ ಅವರಿಗೆಲ್ಲ ಭಯ ಆಗ್ತದೆ, ಇಂಥ ಅಪರಾಧಗಳು ನಮ್ಮ ಹತೋಟಿಯಲ್ಲಿ ಇರ್ತದೆ ಅಂತ ಹೇಳಿ ಕೇಸ
ಈ ನಾನು ಎರಡು ಮಾತು ಹೇಳಿ ಕೇಸ ನಾನು ಮುಗಿಸ್ತೇನೆ. ನನ್ನ ಹೆಸರು ಶಬಾನಾ ಅಂತ, ಮಹಿಳಾ ಕಾಂಗ್ರೆಸ್ ಸ್ಟೇಟ್ ಸೆಕ್ರೆಟರಿ. ಮೊನ್ನೆ ಏನು ವೀರಭದ್ರನಗರಲ್ಲಿ ಏನು ಒಂದು ಆಘಾತಕಾರಿ ಒಂದು ವಿಷಯ ಆಗಿದೆಯಲ್ಲ, ಅದರ ಬಗ್ಗೆ ನಾವು ಘೋರ ಖಂಡನೆ ಮಾಡ್ತೀವಿ. ಇದರ ಬಗ್ಗೆ ಅವನಿಗೆ ಇವಾಗ ಮೂರನೇ ಸಲ ಅವನು ಮಾಡಿದನಂತೆ, ಈ ಸಲ ಅವನಿಗೆ ತಕ್ಕ ಶಿಕ್ಷೆ ಆಗಬೇಕು, ತಕ್ಕ ಪಾಠ ಕಲಿಸಲೇಬೇಕು. ಯಾಕೆ ಅಂದರೆ ಅವನಿಗೆ ಈ ಸಲ ಬಿಟ್ಟರೆ ನೆಕ್ಸ್ಟ್ ಇನ್ನೊಬ್ಬರಿಗೆ ಆ ಥರ ಡೈರಿಂಗ್ ಬಂದುಬಿಡುತ್ತೆ. ನಮ್ಮ ದೇಶದಲ್ಲಿ ಮತ್ತು ಇದೇ ಥರ ಆಗ್ತಾಯಿದ್ರೆ ಮತ್ತು ನಮ್ಮ ಚಿಕ್ಕ ಮಕ್ಕಳಿಗೆ ನ್ಯಾಯ ಸಿಗೋದು ಹೇಗೆ? ಮತ್ತು ಇದೇ ಥರ ಮಾಡ್ತಾ ಹೋದರೆ ಮತ್ತು ಅವರಂಥ ಡೈರಿಂಗ್ ಜಾಸ್ತಿ ಆಗಿಬಿಡುತ್ತೆ. ಸೊ ನಾನೇನು ಹೇಳ್ತೀನಿ ಅಂದರೆ, ಎಲ್ಲರೂ ಕೂಡ ನಾವು ಅವ್ರನ್ನ ಕೈ ಕೊಟ್ಟರೆ ನಾವು ಶಿಕ್ಷೆ ಕೊಡ್ತೀವಿ, ಇಲ್ಲ ಅಂದರೆ ಕಾನೂನು ಥರ ಕಾನೂನಲ್ಲಿ ಉತ್ತರ ಪ್ರದೇಶದಲ್ಲಿ ಯಾವ ಥರ ಶಿಕ್ಷೆ ಕೊಟ್ಟಿದ್ದಾರೆ ಅದೇ ಥರ ಶಿಕ್ಷೆ ಆಗಬೇಕು ಅವನಿಗೆ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ.